ನಾನು ತನ್ವಿ. ನಂದು ತಮ್ಲೈನ್ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ನಾನು ಎಲ್ಲೋಗ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಟ್ರೀಕ್ವಿಟ್ರಾ ರೆಸಾರ್ಟ್ ಅಂತ ಹೇಳ್ಬಿಟ್ಟು. ಈ ರೆಸಾರ್ಟು ಪೆಟ್ ಫ್ರೆಂಡ್ಲಿ ಇದೆ, ಅದಕ್ಕೆ ನಾವು ನಮ್ಮ ಸ್ಕೈನ ಕೂಡ ಕರ್ಕೊಂಡು ಹೋಗ್ತಿದ್ದೀವಿ. ಈ ರೆಸಾರ್ಟ್ ಬಗ್ಗೆ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ವಿಡಿಯೋ ಫುಲ್ ನೋಡಿ, ಕಾಸ್ಟ್ ಎಲ್ಲ ಎಷ್ಟಾಯಿತು ಮತ್ತು ಏನೇನೆಲ್ಲ ಇನ್ಕ್ಲೂಡ್ ಆಗಿರುತ್ತೆ ಪ್ಯಾಕೇಜಲ್ಲಿ ಅಂತ ಎಲ್ಲ ಡೀಟೇಲ್ಸ್ ಹೇಳ್ತೀನಿ. ಮತ್ತು ಡಾಗ್ ಕೂಡ ಆ್ಯಕ್ಟಿವಿಟೀಸ್ ಮಾಡ್ಬೋದು, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಸ್ಕೈ ಒಬ್ಬನೇ ಅಲ್ಲ, ಸ್ಕೈ ಫ್ರೆಂಡ್ ಕೂಡ ಬರ್ತಿದ್ದಾನೆ. ಅವ್ನು ಯಾರು ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ ಆಮೇಲೆ. ಸೊ ವಿಡಿಯೋ ಫುಲ್ ನೋಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಥ್ಯಾಂಕ್ ಯು. ಆಮೇಲೆ ಸಿಗ್ತೀನಿ ರೆಸಾರ್ಟ್ ಹತ್ರ ಹೋಗ್ಬಿಟ್ಟು. ಡ್ಯೂಕ್ ನೋಡಿ, ಡ್ಯೂಕ್ ಏನಮ್ಮ, ಡ್ಯೂಕ್ ಮುದ್ದೆ ಇಟ್ಬಿಡ್ತಾನೆ ಇರೋ. ತೋಟದೊಳಗೆ ಹೋಗ್ಬೇಕು, 6 ಕಿಲೋಮೀಟರ್ಸ್. ಆಲ್ಮೋಸ್ಟ್ ರೀಚ್ ಆಗ್ಬಿಟ್ವಿ ಇವಾಗ. ಇಲ್ಲಿ ನೋಡಿ, ರೈಟ್ ಸೈಡ್ ಎಲ್ಲ ರಿವರ್ ಕಾಣಿಸ್ತಾ ಇದೆ. ರೆಸಾರ್ಟಿಂದ ಕೂಡ ನಮ್ಗೆ ಆಕ್ಸೆಸ್ ಇರುತ್ತೆ. ಟ್ರೀಕ್ವಿಟ್ರಾ ಅಲ್ಲಿ ಪಾರ್ಕ್ ಮಾಡಿ ಸ್ವಲ್ಪ ಈ ಕಡೆ ಬಂದರೆ ಎಂಟ್ರಿ ಆದ್ವಿ. ರಿವರ್ ಪಕ್ಕದಲ್ಲೇ ಇದೆ. ನಾನು ಆಲ್ರೆಡಿ ಹೇಳ್ದಂಗೆ ಟ್ರೀಕ್ವಿಟ್ರಾ ರೆಸಾರ್ಟಿಗೆ ಬಂದಿದ್ದೀನಿ. ಇದಿರೋದು ರಾಮನಗರದ ಹತ್ರ. ಬೆಂಗಳೂರಿಂದ ಒಂದು 60 to 70 ಕಿಲೋಮೀಟರ್ ಆಗುತ್ತೆ. ಇವಾಗ ರೆಸಾರ್ಟಿಗೆ ರೀಚ್ ಆಗಿದ್ದೀವಿ. ಇಲ್ಲೆಲ್ಲ ಟೆಂಟ್ ಸ್ಟೇ ಕಾಣಿಸ್ತಿದೆ ನೋಡಿ. ಇಲ್ಲಿ ರೂಮ್ಸ್ ಎಲ್ಲ ಇಲ್ಲ, ಟೆಂಟ್ ಸ್ಟೇ ಇದೆ. ಮತ್ತು ಇಲ್ಲೆಲ್ಲ ಆ್ಯಕ್ಟಿವಿಟೀಸ್ ಇದೆ, ಜಿಪ್ ಲೈನು ಮತ್ತು ಹ್ಯಾಂಗಿಂಗ್ ಬ್ರಿಡ್ಜ್ ಎಲ್ಲ ಇದೆ. ಇನ್ನೂ ಏನೇನಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಮತ್ತು ಅಲ್ಲಿ ಬ್ಯಾಕ್ ಸೈಡ್ ನೋಡಿ ರಿವರ್ ಕಾಣಿಸ್ತಿದೆ, ಕಾಯಕಿಂಗ್ ಎಲ್ಲ ಇದೆ. ಡಾಗ್ ಕೂಡ ಕಾಯಕಿಂಗ್ ಮಾಡ್ಬೋದು. ಬನ್ನಿ ಇವಾಗ ಫುಲ್ ಆ್ಯಕ್ಟಿವಿಟೀಸ್ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟು. ಇಲ್ಲಿ ಇನ್ನೊಂದು ಹೇಳೋದು ಮರ್ತಿದ್ದೆ, ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇಲ್ಲ, ಸ್ವಿಮ್ಮಿಂಗ್ ಪೂಲ್ ಬದಲು ಒಂದು ದೊಡ್ಡ ಬಾವಿ ಇದೆ. ನೀರಂತೂ ತುಂಬ ಕ್ಲೀನಾಗಿದೆ, ಅಲ್ಲಿ ಕೂಡ ನಾವು ಸ್ವಿಮ್ಮಿಂಗ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ನಾನಂತೂ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಮತ್ತೇನಕ್ಕೆ ತಡ, ಬನ್ನಿ ಬೇಗ. ಇಲ್ಲೆಲ್ಲ ಫುಲ್ಲು ಗಾರ್ಡನ್ ಥರ ಇದೆ, ತುಂಬ ಚೆನ್ನಾಗಿದೆ. ಆ ಕಡೆ ಬಂದು ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಡೈನಿಂಗ್ ಏರಿಯಾ. ಮತ್ತು ವಾಶ್ರೂಮ್ಸ್ ಎಲ್ಲ ತುಂಬ ಇದೆ, ಒಂದು 15-20 ವಾಶ್ರೂಮ್ಸ್ ಇದೆ. ಏನಕ್ಕಂದರೆ ಟೆಂಟ್ ಅಲ್ವಾ, ಹಾಗಾಗಿ. ಇವಾಗ ಜಿಪ್ಲೈನ್ಗೆ ಹೋಗ್ತಾ ಇದ್ದೀನಿ. ಜಿಪ್ಲೈನ್ ಅಂತೂ ಸಖತ್ ದೊಡ್ಡದಿದೆ. ಈ ಕಡೆ ಎಂಡಿಗೆ ನಡ್ಕೊಂಡು ಹೋಗಬೇಕು, ಅಲ್ಲಿಂದ ಬರೋದು. ವೆರಿ ಮಚ್ ಎಕ್ಸೈಟೆಡ್. ಬನ್ನಿ ನೋಡೋಣ. ನನಗೆ ಯಾವುದೇ ರೆಸಾರ್ಟ್ಗೆ ಹೋಗಲಿ, ಎಲ್ಲೇ ಹೋಗಲಿ, ಎಲ್ಲ ಆ್ಯಕ್ಟಿವಿಟೀಸ್ ಟ್ರೈ ಮಾಡ್ತೀನಿ. ಸ್ವಲ್ಪ ಭಯ ಆಗುತ್ತೆ, ಬಟ್ ಸ್ಟಿಲ್ ಐ ಡೋಂಟ್ ವಾಂಟ್ ಟು ಮಿಸ್ ಇಟ್. ಅದಕ್ಕೆ ಭಯ ಆದ್ರೂ ಎಲ್ಲ ಟ್ರೈ ಮಾಡ್ತೀನಿ. ಈ ಥರ ಸ್ಟೆಪ್ಸ್ ಇದೆ, ಹತ್ಕೊಂಡು ಹೋಗಬೇಕು. ಮೇಲೆ ಬರ್ತಾ ಭಯ ಆಗ್ತಿದೆ. ಇಲ್ಲಿ ಬೇರೆ ಫುಲ್ಲು ಓಪನ್ ಇದೆ. ನೆಕ್ಸ್ಟ್ ನಾನೇನೆ ನೋಡಿ, ಇಲ್ಲೆಲ್ಲ ಹಾಲ್ ಸೆಟ್. ಭಯ ಆಗ್ತಿದೆ, ಇಷ್ಟು ದೊಡ್ಡ ಜಿಪ್ಲೈನ್ ಇದೆ. ಲೆಟ್ಸ್ ಸಿ. ಹಾಂ, ಉಲ್ಟಾ ತಿರ್ಕೊಂಡ್ಬಿಟ್ಟಿದ್ದೀನಿ. ಸಕ್ಕತ್ತಾಗಿದೆ, ಸಕ್ಕತ್ ದೊಡ್ಡ ಜಿಪ್ಲೈನ್.
ಗೇಮ್ಸ್ ಎಲ್ಲ ಸಖತ್ತಾಗಿತ್ತು. ಬಟ್ ಫುಲ್ ಭಯ ಆಗೋಯ್ತು ನೋಡಿ, ಹೆಂಗೆ ಸ್ವೆಟ್ ಆಗಿಬಿಟ್ಟಿದ್ದೀನಿ. 1 ಅವರ್ ವರ್ಕೌಟ್ ಮಾಡಿದಾಗ ಸ್ವೆಟ್ ಆಗ್ತೀವಲ್ಲ ಆ ಥರ ಆಗಿಬಿಟ್ಟಿದ್ದೀನಿ. ಇವಾಗ ನೆಕ್ಸ್ಟ್ ಯಾವ ಗೇಮ್ ಅಂತ ನೋಡೋಣ ಬನ್ನಿ. ಓದಿ ಆ ಬಾಲ್ ಓದಿ. ಓದಿ ಓದಿ ಓದಿ. ಓದಿ ಓದಿ ಓದಿ. ನೀನು ಹಾಕು ಅಂಚನಾ. ರೋಟಿ ಇದೆ, ಚೆನ್ನ ಮಸಾಲ, ಚೆನ್ನ ಮಸಾಲ ಇದೆ, ರಸಮ್ ಇದೆ, ರೈಸ್ ಇದೆ, ಪಲಾವ್ ಇದು, ವೆಜ್ ಬಿರಿಯಾನಿ ಇದೆ, ನೆಕ್ಸ್ಟು ಮೊಸರು ಬಜ್ಜಿ ಇದೆ, ಕರ್ಡ್ ರೈಸ್ ಇದೆ, ಸ್ವೀಟ್ ಇದೆ, ಪಾಯಸ, ನೆಕ್ಸ್ಟು ಬೆಂಡಿದೊಂದು ಸೈಡ್ಸ್ ಇದೆ, ಪಪ್ಪಾಯ ಇದೆ, ಮತ್ತು ಚಿಕನ್ ಗ್ರೇವಿ ಇದೆ. ಸ್ಕೈ ಚಿನಿ ಅದು ಅದು ನಿಂಗೆ ಇಟ್ಕೊಂಡ್ಬಿಡ್ತಾನೆ ನೋಡು, ತಬ್ಕೊಂಡ್ಬಿಡ್ತಾನೆ ನೋಡು. ಎಷ್ಟು ದೊಡ್ಡ ಎಲೆ ಇದೆ ನೋಡು, ಹಾರ್ಟ್ ಶೇಪಲ್ಲಿ. 4 ಜನ ಆರಾಮಾಗಿ ಊಟ ಮಾಡ್ಬೋದು ಇದ್ರಲ್ಲಿ. ಸ್ಕೈ ಊಟ ಮಾಡೋಣ ಇದರಲ್ಲಿ, ಹಿಂಗೆ 4 ಜನ ತಿನ್ಬೋದು. ಇವನು ಅದನ್ನೇ ತಿಂತಾನೆ, ಎಲೆನೇ. ಚೆನ್ನಾಗಿದೆ. ನಾವು ಬಂದಿರೋದು ಡೇ ಔಟ್ ಪ್ಯಾಕೇಜು, 1365 ರೂಪೀಸ್, ಇನ್ಕ್ಲೂಡಿಂಗ್ ಇದೆಲ್ಲ ಆ್ಯಕ್ಟಿವಿಟಿ, ಕಾಯಕಿಂಗ್ ಮತ್ತು ಫುಲ್ ಬದಲು ಇಲ್ಲಿ ಬಾವಿ ಇದೆ. ಮತ್ತು ಇನ್ನೊಂದೇನೆಂದರೆ ಇಲ್ಲಿ 2 ಟೈಮ್ಸ್ ಫುಡ್ ಇರುತ್ತೆ. ಅಂದರೆ ಇಲ್ಲಿ 8 ಗಂಟೆ ಚೆಕ್ಇನ್ ಆಗಿ 5 ಗಂಟೆ ಚೆಕ್ಔಟು. ಬ್ರೇಕ್ಫಾಸ್ಟು, ಲಂಚು ಮತ್ತು ಸ್ನ್ಯಾಕ್ಸು ಲೈಕ್ ಟೀ, ಕಾಫಿ ಎಲ್ಲ ಇರುತ್ತೆ. ವರ್ತ್ ಅನಿಸುತ್ತೆ ಪ್ಯಾಕೇಜ್ ನನಗೆ. ನಾವು 1365ಗೆ ಸ್ಟೇ ಮಾಡಬೇಕಂತ ಹೇಳಿದ್ರೆ ಈ ಥರ ಟೆಂಟಲ್ಲಿ ಸ್ಟೇ ಮಾಡಬೇಕು. ಸ್ಟೇಗೆ ಬಂದು 2050 ರೂಪೀಸ್ ಇರುತ್ತೆ. ಅದು ಅಷ್ಟೇ, ಅದು ಚೆಕ್ಇನ್ ಬಂದು 11 o'clock ಇರುತ್ತೆ. ಸೊ ಅವತ್ತಿನ ದಿನ ಲಂಚು, ಡಿನ್ನರು, ನೆಕ್ಸ್ಟ್ ಡೇ ಬ್ರೇಕ್ಫಾಸ್ಟ್ ಇರುತ್ತೆ. ಅದರಲ್ಲೂ ಸೇಮ್ ಈ ಥರದ ಎಲ್ಲ ಗೇಮ್ಸ್ ಎಲ್ಲ ಇರುತ್ತೆ. ತುಂಬ ಚೆನ್ನಾಗಿದೆ, ಪರವಾಗಿಲ್ಲ. ಫುಡ್ಡು ಕೂಡ ಚೆನ್ನಾಗಿತ್ತು. ನೆಕ್ಸ್ಟು ಇವಾಗ ನಾವು ಕಾಯಕಿಂಗ್ ಹೋಗ್ತಾ ಇದ್ದೀವಿ. ಬನ್ನಿ ಅಲ್ಲಿ ಹೋಗ್ಬಿಟ್ಟು ಸ್ಕೈನ ಬೇರೆ ಕೂರಿಸ್ಕೊಂಡು ಮಾಡಬೇಕು. ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ಕುತ್ಕೊತಾನೋ ಏನು ಮಾಡ್ತಾನೋ ನೋಡೋಣ. ಬನ್ನಿ ಹೆಂಗಿರುತ್ತೆ ಅಲ್ಲಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ಇಲ್ಲಿ ಇಂಡೋರ್ ಗೇಮ್ಸ್ ಎಲ್ಲ ಇದೆ, ಕೇರಮ್ ಇದೆ, ಟಿ ಇದೆ, ಸ್ನೂಕರ್ ಇದೆ, ಎಲ್ಲ ಇದೆ. ಈ ಜಾಗ ಬಂದು ಈ ಕಡೆ ಎಂಟ್ರಿಯಿಂದ ನಾವು ಕಾಯಕಿಂಗ್ ಹೋಗಬೇಕು. ಇಲ್ಲೂ ಮೇಲ್ ಟೇಬಲ್ ಹಾಕಿದ್ದಾರೆ. ನೀವೇನಾದರೂ ನೈಟು ಸ್ವಲ್ಪ ಪಾರ್ಟಿ ಗೀಟಿ ಮಾಡೋಂಗಿದ್ರೆ ಇಲ್ಲಿ ಮಾಡ್ಬೋದು. ಸಕ್ಕ ದೊಡ್ಡದಿದು ಕಣ್ವ ರಿಸರ್ವಯರ್. ಫಸ್ಟ್ ಟೈಮ್ ನೀರಲ್ಲಿ ಇಲ್ದಿರೋ ಸ್ಕೈ. ಖುಷಿ ಆಗ್ತಾ ಇದೆಯಾ ಸ್ಕೈ? ಕುಡಿಬೇಡ, ಕುಡಿಬಾರ್ದು, ಬಾ ಕುಡಿಬಾರ್ದು. ನೀನು ನೀಟಾಗಿ ಹತ್ತು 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 ಬರ್ತೀನಿ, ಹತ್ತು. ನಡಿ ನಡಿ, ಮುಂದೆ ನಡಿ. ಇಲ್ಲ ಒಬ್ರು ಸಕ್ಕದಾಗಿದೆ ಇದು.
ಏ ನೋಡಿ ಕಾಯಕಿಂಗ್ ಬಂದಿದ್ದೀವಿ, ಸಕ್ಕತ್ತಾಗಿದೆ, ಕ್ರೇಜಿಯಾಗಿದೆ. ಫುಲ್ ದೊಡ್ಡದು ಇದು ರಿಸರ್ವಯರ್, ಕಣ್ವ ರಿಸರ್ವಯರ್ ಅಂತ ಹೇಳ್ಬಿಟ್ಟು. ಏನು ಅಷ್ಟೊಂದು ಆಳ ಇಲ್ಲ ಅನ್ಸುತ್ತೆ, ಅದಕ್ಕೆ ಇಲ್ಲಿ ಬಿಟ್ಟಿದ್ದಾರೆ ಕಾಯಕಿಂಗು. ಸಕ್ಕತ್ತಾಗಿದೆ. ನನ್ನ ಜೊತೆ ಯಾರು ಬಂದಿದ್ದಾರೆ ನೋಡಿ ಇಲ್ಲಿ. ನಮ್ಮ ಸ್ಕೈ ಅಂತೂ ಎಂಜಾಯ್ ಮಾಡ್ತಾ ಇದ್ದಾನೆ. ಅವನು ಕೂಡ ಬಂದಿದ್ದಾನೆ ಕಾಯಕಿಂಗೆ. ತೋರಿಸ್ತೀನಿ ರೀ ಅವ್ನು ಹೆಂಗೆ ಎಂಜಾಯ್ ಮಾಡ್ತಿದ್ದಾನೆ ಅಂತ. ಹಾಂ, ಕಾಯಕಿಂಗ್ ವಿತ್ ಮೈ ಸ್ಕೈ. ಸ್ಕೈ ಅಂತೂ ಎಂಜಾಯ್ ಮಾಡ್ತಾ ಇದ್ದಾನೆ. ಸಕ್ಕತ್ತಾಗಿದೆ, ಆರಾಮಾಗೆ ಮಾಡ್ಬೋದು. ಬಟ್ ಏನಂದರೆ ನಿಮ್ಮ ಡಾಗು ನಿಮಗೆ ಸ್ವಲ್ಪ ಕೋಆಪ್ರೇಟ್ ಮಾಡಬೇಕು, ಈ ಥರ ಸೈಲೆಂಟಾಗಿ ಕುತ್ಕೊಳ್ಳೋದಕ್ಕೆ. ಅವಾಗೇನು ಪ್ರಾಬ್ಲಮ್ ಇಲ್ಲ. ಜಂಪ್ಗಿಂತೆಲ್ಲ ಮಾಡಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದರ್ವೈಸ್ ನೆಕ್ಸ್ಟ್ ಲೆವೆಲ್ ಈ ಎಕ್ಸ್ಪೀರಿಯನ್ಸು. ನೋ ಸ್ಕೈ, ನೋಮ್ಮ, ಎಸ್ ಅಲ್ಲಡಮ್ಮ, ಎಸ್. ಮರಳು ಜಾಸ್ತಿ. ಸ್ವಿಮ್ ಮಾಡು, ಸ್ವಿಮ್ ಮಾಡು, ಸ್ವಿಮ್ ಮಾಡು. ಮಾಡ್ತಾನೆ. ಇದ್ರಲ್ಲ ಕಾಯಕಿಂಗ್ ಎಷ್ಟು ಚೆನ್ನಾಗಿತ್ತು ಅಂತ, ಸಕ್ಕತ್ತಾಗಿತ್ತು. ಎಷ್ಟೊಂದು ಸಲ ಕಾಯಕಿಂಗ್ ಮಾಡಿದ್ದೀವಿ, ಬಟ್ ಡಾಗ್ ಜೊತೆ ಮಾಡಿದಂತೂ ಎಕ್ಸ್ಪೀರಿಯನ್ಸ್ ಅಮೇಝಿಂಗ್ ಆಗಿತ್ತು. ನೀರು ಇನ್ನೂ ಇಷ್ಟ ಆಗ್ತಿದೆ ಅವನಿಗೆ, ಅಲ್ಲಿಂದ ಬರ್ತಾನೆ ಇಲ್ಲ. ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಮ್ಯೂಸಿಕ್ಕು ಕೇಳಿಸ್ತಾ ಇದೆ ಅಂತ ಅನ್ಕೊಂತೀನಿ. ನೆಕ್ಸ್ಟ್ ರೈನ್ ಡ್ಯಾನ್ಸ್ ಇದೆ, ಬನ್ನಿ ರೈನ್ ಡ್ಯಾನ್ಸ್ಗೆ ಹೋಗೋಣ. ಸ್ಕೈಗೂ ಕೂಡ ರೈನ್ ಡ್ಯಾನ್ಸ್ ಮಾಡಿಸ್ಬೋದು. ಇನ್ನಾಗ್ತಾಡ, ಬನ್ನಿ ಬನ್ನಿ, ರನ್ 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 ರನ್, ಜಾಸ್ತಿ ಓಡೋಣ. ರೈನ್ ಡ್ಯಾನ್ಸ್, ರೈನ್ ಡ್ಯಾನ್ಸ್. ರೆಡಿ ಆಗ್ತಾ ಇದ್ದೀನಿ. ಎಲ್ಲಿಗೆ? ಪೂಲ್ ಕಂಡ್ರ? ನೋ, ಸಿ ಏನಿದೆ ಬಾವಿಗೆ ಆಗ್ತಾ ಇದ್ದೀನಿ. 40 ಅಡಿ ಇದೆ. ಭಯ ಆಗುತ್ತೆ ಅಷ್ಟೇ. ಇವಾಗ ಹೋಯ್ತು. ಮುಂದೆ ಬನ್ನಿ. ಹಿಂದೆ ಹಿಂದೆ ಹೋಗೋಣ. ಅಲ್ಲಿ ನೀನು ಹೂ ಅನ್ನೋ, ಅದು ಉಯ್ ಉಯ್ ಅಂತ ಇದೆ. ನೋಡಿದ್ರಲ್ಲ, ಸ್ವಿಮ್ಮಿಂಗ್ ಎಲ್ಲ ಎಷ್ಟು ಸಕ್ಕತ್ತಾಗಿತ್ತು ಬಾವಿಯಲ್ಲಿ. ನನಗಂತೂ ಸಖತ್ ಇಷ್ಟ ಆಯಿತು. ಈ ಥರ ಬಾವಿನಲ್ಲಿ ಸ್ವಿಮ್ ಮಾಡಿ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತ ಹೇಳಿದರೆ ಈ ರೆಸಾರ್ಟ್ನ ವಿಸಿಟ್ ಮಾಡಿ. ಕ್ರೇಜಿಯಾಗಿದೆ. ಇವಾಗ ಎಲ್ಲ ಮುಗೀತು. ಸೊ ಈವ್ನಿಂಗು ಟೀ ಕಾಫಿ ಮುಗಿಸ್ಕೊಂಡು, ಸ್ನ್ಯಾಕ್ಸ್ ಮುಗಿಸ್ಕೊಂಡು ಹೊರಡೋದಷ್ಟೇ ಇರೋದು. ಓವರಾಲ್ ರೆಸಾರ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಫುಡ್ಡು ಕೂಡ ಚೆನ್ನಾಗಿತ್ತು. ಆರಾಮಾಗಿ ಒಂದಿನ ಡೇ ಔಟಿಗೆ ಬರ್ಬೋದು. ಆಲ್ರೆಡಿ ನಾನು ಪ್ರೈಸ್ ಡೀಟೇಲ್ಸು ಎಲ್ಲ ಹೇಳಿದ್ದೀನಿ, ಏನೇನು ಗೇಮ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು. ನನಗೆ ಇದರಲ್ಲಿ ಯಾವುದು ಇಷ್ಟ ಆಗಿದೆ ಅಂತ ಹೇಳಿದ್ರೆ, ಆ ಬಾವಿಯಲ್ಲಿ ಸ್ವಿಮ್ ಮಾಡ್ತೀವಲ್ಲ, ಸಕ್ಕತ್ತಾಗಿದೆ, ಕ್ರೇಜಿಯಾಗಿರುತ್ತೆ. ನೀವು ಏನಾದರೂ ಬಾವಿಯಲ್ಲಿ ಸ್ವಿಮ್ ಮಾಡಬೇಕು ಅಂತ ಅನಿಸಿದ್ರೆ ಅಲ್ಲಿ ಬಂದು ಸ್ವಿಮ್ ಮಾಡಿ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್.